ಸುತ್ತಾಕ್ಸಿದೆ ಮಗನಿಗೆ ಅಂತ ಏನಾಯ್ತಾ? ಅವನು ಹೇಗ್ ಮಾಡ್ಬೋದ? ಅವ ಹ್ಯಾಂಗ್ ಮಾಡಿದ ನಂಗೆ ಅದೇ ಹ್ಯಾಗ ಅಂತ ನಂಗೆ ಗೊತ್ತಿಲ್ಲ. ಅದಲ್ಲ, ನಾನು ಅವನ ಹತ್ರ ಬಟ್ಟೆ ಕೊಟ್ಟಿದ್ದೆ ಹೊಲಿಲಿಕ್ಕೆ, ಅವನ್ ಬಟ್ಟೆ ಕೊಡ್ಲಿಲ್ಲ. ಅದೇ ತಡಿ, ಯಾರ ಹತ್ರ ಕೊಟ್ಟಿದ್ದಿ ಬಟ್ಟೆ ಹೊಲಿಯೋನ ಹತ್ರ? ಅವನ್ ಹೆಸರಿಲ್ಲಲ್ಲ, ಹೆಸರುಂಟು ನಿಂಗೆ ಆಗುದಿಲ್ಲ. ತಪ್ಪಲ್ಲ, ಅದೇ ನಮ್ಮಲ್ಲಿ ಪ್ರಖ್ಯಾತಿ ಹೊಂದದ ಒಬ್ಬ ಇದ್ದ ದರ್ಜಿ ದಾನಪ್ಪ ಅಂತ. ಆ ದಾನಪ್ಪ ಅವನೇ. ಅವನೇ ಮತ್ತೆ ಈ ಕಡೆ ವೆಂಕಪ್ಪ ಇದ್ದ. ಸರಿನ ವೆಂಕಪ್ಪ ಅಲ್ಲ, ದಾನಪ್ಪನೇ. ದಾನಪ್ಪನೇ ಬಟ್ಟೆ ಅವನನ್ನು ಕೊಟ್ಟಿದ್ಯಾ? ಹೌದು. ಹೊಲಿಲಿಕ್ಕೆ? ಹೌದು. ಅವನು ಕೊಡ್ಲಿಲ್ಲ? ಕೊಡ್ಲಿಲ್ಲ. ಇಲ್ಲಿ ಬಂದು ಕೇಳಲಿಕ್ಕೆ ನನಗೆ ಅವನಿಗೆ ಯಾವುದೇ ಸಂಬಂಧ ಇಲ್ಲ. ಅವನ್ ಕೊಡದೆ ಹೋದ್ರು ನಾನು ಹೊಣೆಯ? ಒಂದ್ ನ್ಯಾಯ ಕೊಡಿಸ್ಬೇಕ ನಾವು. ಏನೋ ನ್ಯಾಯ? ಓ, ನಾನು ಯುವರಾಜರ ಒಟ್ಟಿಗಿರುವ ಅಂತ ಗೊತ್ತು. ಹಾಗಾಗಿ ನಮ್ಮಲ್ಲಿ ಬಂದ್ರೆ ನ್ಯಾಯ ಸಿಗ್ತದೆ ಅಂತ. ಹೌದು. ವಿಶ್ವಾಸ ಇಟ್ಟು ಬಂದಿದ್ಯಾ? ಅಲ್ಲ. ಹೌದು. ಎರಡು ನಾನೇ ಹೇಳ್ಕಂತೆ, ನೀವು ಹೂ ಅಂತ ಹೇಳುದು. ಅಲ್ಲ, ಎಂತ ಮಾಡ್ಲಿಕ್ಕಿಲ್ಲ ಇವತ್ತು ನಾನು ಹೇಳ್ದೆ. ಅದೇ ಸರ್ವನಾಚೆ ಹೇಳಿ ಸುಖ ಇಲ್ಲ ನಾವು. ಹೇಳ್ಬೇಕೇನು?
ನಮ್ಮ ಭಾಷೆ ಸರಿಯಾಗಿ ಬರುದಿಲ್ಲ ಅಂತ ಕಾಣ್ತದೆ ಅವಳಿಗೆ. ಹೇಳಬೇಕೇನು? ಹುಳಿಗೂ ಭಾಷೆ ಬರುದಿಲ್ಲ. ನಿನ್ ಬಾಯಲ್ಲಿ ಬಂದದ್ದಲ್ಲ ಅವಳು ಹೇಳಿದ್ದು. ದೂರದ ಊರಿಂದ ನಾವಿಲ್ಲಿ ಬಂದೆ. ಹೆಚ್ಚೆಲ್ಲ ಜನ ಇದ್ರು
ಸರ್ ಅದನ್ನೇ ಹುಡುಕಿಕೊಂಡು ಬಂದೆ ಅಂತ ಆದ್ರೆ ನಿಮಗೆ ಬೇಕಾದ ಬಟ್ಟೆಯನ್ನು ತೋರಿಸಿ ಎಲ್ಲ ವ್ಯವಸ್ಥೆ ಮಾಡಿ ಕೊಡುವ. ಯಾವುದಕ್ಕೂ ಅಳತೆ ತಗೊಳ್ಳದೆ ಬಟ್ಟೆ ಕೊಡ್ಲಿಕ್ಕೆ ಆಗುದಿಲ್ಲ. ಹೋಗು ಬಟ್ಟೆ ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೊಂಡು ಒಳ್ಳೆ ಸಂಪತ್ತು ಮಾಡ್ಬೋದು. ಯಾವ ಬಟ್ಟೆ ಬೇಕಂತ ತೋರಿಸ್ತೇನೆ ಜೊತೆಯಲ್ಲಿ. ನಾವು ಒಳಗಿರುವಾಗ ನೀವು ಹೊರಗೆ ಕಾಯ್ತಿರ್ಬೇಕು. ಗೊತ್ತಾಯ್ತಲ್ಲ, ಯಾರೇ ಬರಲಿ ಬಂದವರಲ್ಲಿ ಹೇಳು. ಒಳಗಡೆ ನೀವು ಹೋಗ್ಬೇಕು ಅವ್ರಷ್ಟೇ. ಅದಲ್ಲ, ಇವತ್ತು ಪುಷ್ಪತಿಲ್ಲ ಅಳತೆ ತೆಗಿತ ಇದ್ದಾರೆ. ಯಾರಪ್ಪ ಇವತ್ತು ಪುಷ್ಪತಿಲ್ಲ ಅಳತೆ. ಆಡಿದ ಮಾತು ಒಂದು, ನೀವು ಏನ್ ಮಾಡ್ತೀರಿ ಏನ್ ಹೇಗಿರ್ಬೇಕು ಅಂತ ಗೊತ್ತಾಗುದಿಲ್ವಾ? ಎಂತ ಮರೇ ಎಂತ ಮಾಡುದು ಎಂತ ಗತಿ ಮೂರ್ತಾಸಿನವನೇ ಮತ್ತೆ ಹೊಡೆದೇ ಬಿಡ್ತಾರ. ಏ ದಾನಪ್ಪ, ನಿನಗೆ ತಲೆ ಸರಿ ಉಂಟೇನಾ? ಯಾರಿಗೋ ಬೀಳ್ಬೇಕಾದ್ರ ನಮಗೆ. ನಾ ದಾನಪ್ಪಣ್ಣ ಮಾಡ್ಕೊಂಡೆ ನೀನು ಮತ್ತೆ ಸುನೀರ ಮರೆ. ನೀ ಯಾರು? ನಾನು ಗುಬ್ಬಿ ಗಣಪಣ್ಣ. ಓ ದಾನಪ್ಪ ಅಲ್ವಾ? ಬೇಸರ ಮಾಡ್ಕೋಬೇಡ. ಇಲ್ಲಪ್ಪ ಬೇಸರ ಇಲ್ಲ, ಎಂತ ಇಲ್ಲ. ನೀವು ಹೊಡ್ತೀನಿ ಅಂತ ನಂಗೆ ಬೇಸರ ಇಲ್ಲ. ನಾವು ಮಾಡ್ತೀವಿ ಸಂಘ ಅಭಿಮಾನ ಭಂಗ. ಸರಿ ಸುತ್ತಿನ ಮರೆ ಅವನು ಯಾರಿಗೆ ದಾನಪ್ಪ ಸುಮ್ಮನೆ ಮರೆ ಭಕ್ತಿಯ ಒಳಗೆ ಬರ್ಬೇಕಾಗಲೇ. ನಿನಗೂ ಅದಕ್ಕೂ ಏನು ವ್ಯತ್ಯಾಸ ಇಲ್ಲ. ಯಾಕೆ ನಿನ್ ಮುಖ ನೋಡ್ರು ಅದೇ
ಊರಿನವರಿಂದ ಬಟ್ಟೆ ತಕೊಂಡು ಹೇಳ ಸಮಯಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಆದ್ರೆ ತಕೊಳ್ಳುದು ಯಾಕೆ? ತಕೊಂಡು ಆ ಕೆಲಸ ಮಾಡುದಿಲ್ಲ ಅಂತ ಆದ್ರೆ ಈ ಉದ್ಯೋಗ ಯಾಕೆ? ಯಾವ ಕರ್ಮಕ್ಕೆ? ಬಡವರಿಗೆ ಬೋಳ್ ಹೊಯ್ಕೊಂಡಿದ್ದಿ, ಹೇಳಿದ ಸಮಯ ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ? ಮರ್ಯಾದೆ ಕೊಟ್ಟರು ಕೊಟ್ಟೆ, ಇಲ್ಲ ಅಂತ ಆದ್ರೆ ನಿನ್ನ ಬಾಗಿಲು ಹಾಕ್ಸ್ಬೇಕು ಅಂತ ಬಂದದ್ದು ನಾನು. ತಪ್ಪು ಮಾಡ್ತಾನೆ ನೀನು ನಿನ್ನಂತವ್ರು ಅಂತ ಆದ್ರೆ ಕೇಳಲಿಕ್ಕಿಂತವ್ರಾಗ್ಬೇಕು ಅಂತಿಲ್ಲ. ಒಳ್ಳೆ ಮನಸ್ಥಿತಿ ನ್ಯಾಯ ಇದ್ದವ್ ಯಾರು ಕೇಳಬಹುದು? ಅದರಲ್ಲೂ ನಾನು ಯಾರು ಯಾರು ಒಟ್ಟಿಗಿದ್ದಂತ ನಿಂಗೆ ಗೊತ್ತಿಲ್ಲ? ಏ ಕಿರುವಳ್ಳಿ ಚಿಟ್ಟಿ, ಯಾರು ಯುವರಾಜರು? ಓ ಯುವರಾಜ ಒಟ್ಟಿಗಿರುವ ನೀನು, ನಾನು ಒಂದು ಮಾತಾಡಿದ್ರೆ ನೀನು ಸರ್ವನಾಶ ಆಗೋಗ್ತಾನೆ. ಭಯಂಕರ ಬಿಗಿಜನ ಅಂತ ಇತ್ತು, ಅವ್ರೊಟ್ಟಿಗೆ ಇರುವುದನ್ನ ಸಾಕ್ಷಿ ಏನು ಅಂತ ತೋರಿಸು. ಅವ್ರೊಟ್ಟಿಗೆ ಇರುವುದು ಏನು ಅಂತ ಹೇಳಿ ಸಾಕ್ಷಿ ಏನು ಅಂತ ಅದ್ರ ಒಟ್ಟಿಗೆ ಸಾಕ್ಷಿ ನಮಗ್ ಗೊತ್ತಾಗ್ಬೇಕಲ್ಲ. ಅಗತ್ಯ ಉಂಟಾ ಇಲ್ವಾ? ಇದ್ರೆ ಮುಖ ಮುನ್ನೂರ ಆಗ್ತದೆ. ಮುನ್ನೂರ ಮೇಲೆ ಎಣ್ಣ ಹಾಕುದಾರೆ ನೆನ್ಪಿಟ್ಕೋ, ಅದಿದ್ರೆ ಎತ್ತುದಿಲ್ಲ ಮತ್ತೆ ನಿನಗೆ. ಅಲ್ಲ ಅವ್ರ ಹೆಣ್ಮಕ್ಕಿ ವಿಷಯ ಗೊತ್ತುಂಟು, ಅದಕ್ಕೆ ಹೊಡಿಲಿಕ್ಕೆ ನೀನು ಹೊಡೆಯು. ನನ್ ಗೊತ್ತುಂಟು ನಿಮ್ಮಂತವ್ರೇ ಬರ್ತಾರ, ನನ್ ಗೊತ್ತುಂಟು, ಅದಕ್ಕೆ ಹೇಳ್ಕೊಂಡಿದ್ದೆ. ನೀನ್ ಕೇಳಿಕೀನಿ ನೋಡೋ, ನನಪಣ ನಿಮ್ಗೆ ವಿಷಯ ಗೊತ್ತಿದೆ ಮಾತಾಡ್ಬೇಡ. ಏನ್ ವಿಷಯ? ನಾನ್ ಇಲ್ಲಿವರೆಗೆ ಬಂದದ್ ಯಾಕೆ ಗೊತ್ತಾ? ಅವ್ರು ನನ್ನಿದ್ದರು ಬಂದು ಬಂದು ಹೀಗಾಯ್ತು ನ್ಯಾಯ ಕೊಡಿಸ್ಬೇಕು ಅಂದ್ರು. ಓಹೋ, ನನಗೆ ಸಂಬಂಧ ಇಲ್ಲ ಅಂತಲೇ ಇದೆ ನಾನು. ಹೇಳಿದ್ಯ ಈ ಊರ್ ಮೇಲೆ ಹೋಗಿ ಮಾರಿ ಮೈ ಮೇಲೆ ಹೇಳ್ಕೊಳ್ಳುದಕ್ಕೆ ಅಲ್ವಾ? ನನಗೆ ಸಂಬಂಧ ಇಲ್ಲ ಅಂದೆ. ಆಗ ಅವರು ಹಾಗಿದ್ರೆ ನಿಮ್ಮಲ್ಲ ನೇರ ಮಾರಾಗಿದ್ದಲ್ಲೇ ಹೋಗ್ತೇನೆ ಅಂತ ಹೊರಟು ಪಕ್ಕನ ತಲೆ ಹೋಯ್ತು. ಏನು ಏನೋ ನೀವು ವ್ಯತ್ಯಾಸ ಮಾಡಿರ್ಬಹುದು. ಮಹಾರಾಜರಿದ್ದಲ್ಲಿ ಹೋದದ್ದೇ ಹೋದದ್ದು, ಶಾಶ್ವತ ಅಂಗಡಿ ಮುಚ್ಚಬೇಕಾಗ್ತದೆ. ನೀನು ಪ್ರಕರಣ ಬಿಗಿ ಆಗ್ತದೆ, ಆದ್ರಿಂದ ಅದಾಗೂ ಬೇಡ ಅಂತ ನಿನ್ ಮೇಲೆ ಅಭಿಮಾನ ಇದ್ದದ್ರಿಂದ ನಾ ಇಲ್ಲಿಗೆ ಬಂದದ್ದು. ಹುಡುಗ ತಮಾಷೆ ಮಾಡಿದ್ ಬಿಟ್ರೆ ಹುಡುಗ ಒಳ್ಳೆಯ ಬಹಳ ತಪ್ಪು ಮಾಡಿದೆ. ಏನು ಸಮಸ್ಯೆ ಅಂತ ನನಗೀಗ? ನೀರು ಬರುವ ಮೊದಲು ಒಬ್ಬಳು ಬಂದಿದ್ರು, ಹೋಗ್ಬಿಡು, ನನಗೆ ಬಟ್ಟೆ ಬೇಕು, ಒಳ್ಳೆ ಬಟ್ಟೆ ಬೇಕು, ನೀವೇ ಹೊಂದ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನೀನು ನಾನು ಬಟ್ಟೆ ತೋರಿಸ್ತಾ ಇರುವಾಗ ನೀನು ಕರೆದಿಯಲ್ಲ. ಓ ಒಳಗೋದಕ್ಕೆ ನನಗೆ ಹೊರಗಿನ ನೋಡುವಾಗ ಯಾರು ಇದ್ದ ಕಾಣಲಿಲ್ಲ. ನೀವು ಹುಡುಗಿರು ಬಂದ್ರೆಲ್ಲ ಕರ್ಕೊಂಡು ಒಳ್ಳೆ ಹೋಗ್ತೀನಿ ಬಟ್ಟೆ ತೋರ್ಸ್ಲಿಕ್ಕ. ನೀ ಕರ್ತಾ ಹೊರಗೆ ಬಂದ ಈಗ ಇಲ್ಲಿ ಗಲಾಟೆ ಅದ್ದು ಕೇಳಿ ಅವಳು ಓಡಿ ಹೋದಂತೆ. ಹುಡುಗಿ ಅವಳು ಓಡಿ ಹೋದ್ರಿಂದ ನನಗೆ ಬರುವ ಲಾಭ ನಷ್ಟ ಆಗಿದೆ. ಲಾಭ ಅಲ್ಲ, ಅಪವಾದ ಬರ್ತಿತ್ತು ಹೋಯ್ತು. ಒಳ್ಳೆದೇ ಅಪವಾದ ಹಾಕೊಂಡು ಬದಲೇ ಬೆಳಗ್ಗೆ ಅಂತ ನಂಬುತ್ತ ಅಪವಾದ ಅಲ್ಲ, ನನಗೆ ನಷ್ಟ ಆಗಿದೆ. ಈಗ ಬಟ್ಟೆ ತಗೊಳ್ತಾ ಇತ್ತು, ನಾನೇ ಹೊಲ್ ಕೊಡುವ, ಇಷ್ಟು ಲಾಭ ಇತ್ತು, ನಷ್ಟ ಮಾಡಿದ್ರು ನೀನು ಆ ನಷ್ಟವನ್ನ ಬರೆಸಿಕೊಡತಕ್ಕದ್ದು. ಅದೆಲ್ಲ ನಷ್ಟ ಅಂತ ಲೆಕ್ಕ ಹಾಕ್ಬೇಡ. ನಿನ್ನ ಯೋಗ್ಯತೆ ಬಹಳ ಕುಂದು. ಏನು ನೀನು ಹಾಕಿದ್ರೆ ಇಷ್ಟು ದೊಡ್ಡ ಹುಡುಗಿಗೆ ಒಬ್ಬಳು ಹುಡುಗಿ ಹೋದ್ರೆ ಅಷ್ಟೇ ಹೇಳುದ? ನೀನು ಕೊಡಬೇಕು ಅಂದ್ರೆ ಬರುವಾಗ ಅವಸರದಲ್ಲಿ ಏನು ತರಲೇ ಇಲ್ಲ. ನಾನು
ಹೇಳ್ತಿರ್ಲಿಲ್ವಾ ನಾನು ಒಂದು ಸಿಟ್ಟು ಬಂದಾಗ ಬಂದ ಇಲ್ವಾ ಅದು ಎಗ್ಬರಿಕೆ ಮಾಡೋದು ಅದಕ್ಕೆ ಬಿಟ್ರೆ ಮತ್ತೆ ಅಂತದ್ದು ಇಲ್ಲ ಇದು ನಮ್ಮ ಅಪ್ಪನಿಗೆ ವೀರಯೋಧ ಪ್ರಶಸ್ತಿ ಕೊಟ್ಟದ್ದು ಆಗ ಮುತ್ತಿನ ಹಾರ ಮಹಾರಾಜ ಕೊಟ್ಟಿದ್ದು ನೋಡು ಅದ್ಭುತ ನಿಜವಾದ ಮುತ್ತು ಇದು ಅದಲ್ಲ ಇದು ನಿಜವಾದ ಮುತ್ತು ಇದು ಚಂದ ಕಾಣ್ತದೆ ಮಾರಯ್ಯ ನಿನ್ಗಿಂತ ನಂಗೆ ಇನ್ನೂ ಚಂದ ಕಾಣ್ತದೆ ಅವ್ ಹಾಕೊಂಡ್ರೆ ಚಂದ ಕಾಣ್ತದೆ ಚಂದ ಕಾಣ್ತದೆ ಏ ದನಪಣ ಇದು ನಿನ್ನದ ನಮ್ಮ ಅಪ್ಪಾಯಿಗೆ ಬಂದದ್ದು ಹೆಚ್ಚಂದ್ರೆ ನಿನ್ನ ಅವ್ರ ಮಗ ನಾ ಹಾಕ್ಬಹುದು ಬಿಟ್ರೆ ನಮ್ಮ ಅಪ್ಪಾಯಿಗೂ ನಿಮ್ಗೆ ಏನ್ ಸಂಬಂಧ ಅದನ್ನೇ ಹಾಕ್ತೇ ಅವ್ರ ಏನ್ ಮಾಡುವ ಆ ಮಗ ಬ್ಯಾಡಿದ್ದೆಲ್ಲ ಮಾಡಿ ಅಪ್ಪಂದೆಲ್ಲ ಕಳ್ಕೊಂಡ ಹಾಗಾಗಿ ಬೇರೆ ಹಾಕೊಳ್ಬಹುದು ಏನ್ ತೊಂದ್ರೆ ಇಲ್ಲ ಬ್ಯಾಡಿದ್ರೆ ಕಳ್ಕೊಳ್ಳೋದು ಹಂಗೆ ಅದಕ್ಕೆ ಪ್ರಸಂಗ ಮಾಡಿದೆಲ್ಲ ಆದ ನಷ್ಟಕ್ಕೆ ಇದ್ರಲ್ಲಿ ಬರ್ಸಿಕೊಳ್ತೇನೆ ಇದ್ರ ಕೊಡೋ ಪ್ರಶ್ನೆ ಇಲ್ಲ ಮೊದ್ಲೇ ಹೋಗಿದ್ದೆ ಮತ್ತೆ ಚೂರ್ ಚೂರ ಆಗ್ಬೇಕೀಗ ನೋಡಿದ್ಯಾ ಬಾಯ್ ಮುಚ್ಚಿಸಿ ಕಳ್ಸಿದ್ದೆ ಅಂತ ಮುತ್ತಿನ ಹಾರ ಸಿಕ್ಕು ಹೀಗೆ ಮಾಡ್ಬೇಕು ಯಾಕೆ ಇನ್ನೊಂದು ಮುಚ್ಚಿನ ಸರ ಇತ್ತು ನೋಡ್ಬೋದು ಇದ್ದದ್ದೇ ಒಂದ್ ಅವ್ರ ಹತ್ರ ತಕೊಂಡಾಗಿದೆ ಮುಂದಿನ ಆಗ್ತದೆ ನೋಡುವ